वैश्यवाणसकर्मणः साङ्गताफलसिद्ध्यर्थे भगवत्प्रसाद श्रीरक्षा प्राप्त्यर्थे सर्वानुग्रहप्रसादसिद्ध्यर्थे परन्यासे विनियोगः महाराजमात्मचित्ता ಧರ್ಮದೇವನು ವಿಶೇಷವಾದ ನಾಗದೇವರೇನು ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಗ್ರಾಮದೇವರೇನು ಗ್ರಾಮದೇವರೇನು ನಾಗದೇವರೇನು ಕುಟುಂಬದ ದೇವದೇವರೇನು ಆದ ಮನಸ್ಸು ನೆನವರಿಕೆ ಮಾಡುತ್ತಂದು ಕಲ್ಪಿಸುತ್ತದೆ. ಓಂ ಇದಂ ಪರಂ ಮಯಾ ದೇವಾಸ್ತಾಪಿತಂ ವರದತ್ತವ ತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಯತ್ರ ಯೋಗೀಶ್ವರ ಕೃಷ್ಣೋ ಯತ್ರ ಪಾರ್ಥೋಧನುರ್ತರಃ ತತ್ರ ಶ್ರೀ ವಿಜಯೋ ಬೋಧಿರ್ಧ್ರುವಾನಿ ಧರ್ಮಧರ್ಮಮ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾನುಯುಕ್ತಾನಾಂ ಯೋಗಕ್ಷೇಮಂ ಮಹಾಮ್ಯಹಂ सर्वेषु आरब्धकार्येषु त्रयत्रिभुवनेश्वराः देवाः दिशोन्नतसिद्धिं ब्रह्मेशानजनार्दन स्मृते सकलकल्याणं भाजनं यत्र जायते पुरुषं तमजं नित्यं व्रजामि शरणं हरिं सर्वदा सर्वकार्येषु नास्तेषाममङ्गलं येषां हृदिस्थो भगवान् मङ्गलायतनो हरिः मङ्गलं भगवान् विष्णुः मङ्गलं मधुसूदनः मङ्गलं देवकीपुत्रो मङ्गलं गरुडध्वजः सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तुते सर्वमंगलदातारो पार्वती परमेश्वरो गणेशस्कंदयुक्तो वंदे वाञ्छितसिद्धे यशिवो नाम रूपाभ्यां या देवी सर्वमंगला तयोः संस्मरणादेव सर्वतो जयमंगलम्. ओम अनंतानंत देवेश अनंत फलदायक अनंत दुःखनाशाय अनंताय नमो नमः. पन्नगाधिपतिर्देवो अनंतो नामनागः विष्णुपीठात्मनेतुभ्यं नागराजाय ते नमः. ओम हरशंभो महादेव विश्वेशानवल्लभ शिवशंकरदर्वात्मन् नीलकण्ठ नमोस्तुते. आदित्याय च सोमाय मंगलाय बुधाय च गुरुशुक्रशनिश्चराहवे केतवे नमः. अरिष्टानि प्रणश्यन्तु दुरितानि भयानि च शान्तिरस्तशुभं जातुर्ग्रहाः कुर्वन्तु मङ्गलम्. आदित्यानवग्रहदेवताभ्यो नमः प्रार्थनां समर्पयामि. वक्रतुंड महाकाय कोटि सूर्य समप्रभ निर्विघ्नं कुरु मे देव सर्वकार्येषु सर्वदा. श्रीमन्महागणपते नमः प्रार्थनां समर्पयामि. शङ्कारिजापशरभिन्नगरां त्रिनेत्रां दिग्नेतरां शुक्लया विलसत्किरीटां सिंहत्यतां ससुरसिद्धचान्दुर्गां दूर्वानीपां दुरितवर्गहरां नमामि. प्रणतानां प्रसीदत्वं देवी विश्वार्तिहारिणि त्रैलोक्यवासिनामीध्ये लोकानां वरदा भव. या देवी सर्वभूतेषु शक्तिरूपेण संस्थिता नमस्तस्यै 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 नमो नमः. सर्वेभ्यो देवेभ्यो नमः प्रार्थनां समर्पयामि. ಭಕ್ತಿ ಶ್ರದ್ಧಾ ಪುರಸ್ಸರವಾದ ದೇವತಾ ಸನ್ನಿಧಾನಗಳು ನಮ್ಮ ಮಾತ ಪ್ರಾರ್ಥನೆ ಮಂತೊಂಡ ವಿಶೇಷವಾದ ಸರ್ವೇಷಾಂ ಕರ್ಮಣಾಮಾದೋ ದೇವತಾ ಪ್ರಾರ್ಥನಂ ವರಂ ಪಂಪಣಚಿತ್ನ ನಮ್ಮ ಹಿರಿಯರನ್ನ ಒಂದು ವಚನದ ಪ್ರಕಾರವಾದ ನಮ್ಮ ಮನುಷ್ಯ ಮಾತೃಡು ದಾದಾಂಡಲ ಒಂದು ದೇವತಾ ಸತ್ಕರ್ಮನ ಅಥವಾ ಒಂದು ಎಡ್ಡೆ ಬೇರೆ ನಮ್ಮ ಕೊಡೊಂದಾಂಡ ಐಕವರ್ಪಣಚಿತ್ನ ಗ್ರಹಚಾರ ಕಂಟುಗಳು ಅಥವಾ ದಾದಾಂಡಲ ಆಪದ್ಭಯಗಳು ವಿಘ್ನಗಳು ಮಾತ ಇತ್ತೊಂದಾಂಡ ಅವ ಮಾತ ಪರಿಹಾರ ಆಗುಡು ಪಂಪಣ ಉದ್ದೇಶಂದಿ ಒಂದು ನಮ್ಮ ವಾ ದೇವರನ್ನ ಆರಾಧನೆ ಮಲ್ಪನ ಆ ದೇವರನ್ನ ಸಂಕಲ್ಪ ಮಲ್ತೊಂದು ದೇವರಿಗೆ ಫಲ ಪುಷ್ಪ ಕಾಣಿಕೆಯನ್ನು ಮಾತ ಅರ್ಪಣೆ ಮಲ್ತೊಂದು ಆ ಕರ್ಮಾಂಗದ ಜವಾಬ್ದಾರಿನ ದೇವರಿಗೆ ವಹಿಸಾಂಡ ಅಪನಗ ದೇವರು ನಮ್ಮ ಉಲಾಯಿ ತೊಂದು ಆ ದೇವತಾ ಸತ್ಕರ್ಮನ ಮಾತ ಪೊರ್ಲುಡ ಸ್ವೀಕಾರ ಮಂತೊಂದೇರು ಐತ ಪುಣ್ಯ ಪ್ರಸಾದರದವರೆ ಏರ್ ಮಾತ ನಮ್ಮ ಈ ಸಂಸಾರದ ಕುಲ್ಲೆರ ಅಕ್ಲಿಗೆ ಮಾತ ಬರ್ಪಣಚಿತ ಕರ್ತೋರಿನ ಮಾತ ದೇವರ ಪರಿಹಾರ ಮತ್ತು ಹೊರತು ರಕ್ಷಣೆ ಮಲ್ಪೇರು ಪಂಡಿತ ಶಾಸ್ತ್ರ ವಿಚಾರ ಆ ಪ್ರಕಾರವಾದ ದೇವತಾ ಸನ್ನಿಧಾನದ ಮಾತ ಪ್ರಾರ್ಥನೆ ಮಲ್ಪುಗ ವಿಶೇಷವಾದ ನಮ್ಮ ಕ್ಷೇತ್ರದ ಆರಾಧನೆ ಮಲ್ಪಣಚಿತಿನ ಸಪರಿವಾರ ದುರ್ಗಾ ಪರಮೇಶ್ವರಿ ಅಮ್ಮನ ಆ ವಾರ್ಷಿಕ ಪ್ರತಿಷ್ಠಾ ವರ್ಧಂತಿ ಉತ್ಸವಾಂಗತ್ವೇನ ಈತ ನೋಟು ದೇವರನ್ನ ಬಿಂಬೋಪಾದಿಡು ಚೈತನ್ಯ ಅಭಿವೃದ್ಧಿಯಾಗುಡು ದೇವರನ್ನ ಒಂಜಿ ಕ್ಷೇತ್ರ ಬೆಳಗುಡು ದೇವರನ್ನ ಅನುಗ್ರಹರ್ದಾವರೆ ಮಾತೆರೆಗಳಿಗೆ ಜೀವನ ಬರ್ಪಣಚಿತ್ತಿನ ಎಂಚಿನ ಒಂಜಿ ಕಷ್ಟ ನಷ್ಟಗಳು ಆರೋಗ್ಯ ಪ್ರತಿಬಂಧಕಾರ ದೋಷಗಳು ಇತ್ತನಲ್ಲ ಅವು ಮಾತ ಪರಿಹಾರ ಆವುಡು ದೇವರ ನಮ್ಮ ನಡೆಗೆ ಮಾತೆರೆಗಳ ಕೂಡಿತಂಚಿನ ಸರ್ವ ಸೌಭಾಗ್ಯನ ದೇವರ ಪಡೆವು ನೋಡು ಪಂಪಣಚಿನ ಉದ್ದೇಶಂದಿ ಒಂದು ಆ ಪ್ರತಿಷ್ಠಾ ವರ್ಧಂತಿ ಉತ್ಸವಾಂಗತ್ವೇನ ಮಹಾಗಣಪತಿ ದೇವರನ್ನು ಯಜ್ಞ ಮುಖಾಂತರವಾದ ಆರಾಧನೆ ಮಂತೊಣ್ಣು ಅವೇ ಪ್ರಕಾರವಾದ ದೇವರನ್ನ ಚೈತನ್ಯ ಅಭಿವೃದ್ಧಿಗೆ ನವಕಲಶ ಅಧಿವಾಸ ಅಂಚನೆ ಐಕಗೋಡಿ ತಂಚಿನ ಪ್ರಧಾನ ಹೋಮ ನೆರೆದ ಬೊಕ್ಕ ಬಿಂಬೋಪಾದಿಡ ದೇವರಿಗೆ ಪಂಚಗವ್ಯ ಪಂಚಾಮೃತ ಅಭಿಷೇಕ ಪುರಸ್ಸರವಾದ ಸ್ನಮನ ಆ ನವಕಲಶ ಅಭಿಷೇಕ ಮಲ್ತದ ಪ್ರಸನ್ನ ಪೂಜೆ ಮಲ್ಪುಣು ಅಂಚನೆ ಕ್ಷೇತ್ರಗೂ ರಕ್ಷಣೆಗಾದಿಪ್ಪು ಅಂಚಿನ ಗುಳಿಗಾಗಲ ಆ ಈ ಪರ್ವ ದೇವೆ ವಿಶೇಷವಾದ ನಾಗದೇವರೇಗ್ಲ ಗೋಡಿತ ಅಂಚಿನ ಆ ಫಲಪಂಚಾಮೃತ ಅಭಿಷೇಕ ಪುರಸ್ಸರವಾದ ಪ್ರಸನ್ನ ಪೂಜೆ ಕಲಶಾಭಿಷೇಕ ಪ್ರಸನ್ನ ಪೂಜೆ ಬಯ್ಯದ ಗುರುತುಡು ಆ ದುರ್ಗಾ ಪರಮೇಶ್ವರನ ಆ ಪಂಚಜ್ಯೋತಿರ್ಮಂಡಲ ಮದ್ದುಡು ದುರ್ಗಾ ದೀಪ ನಮಸ್ಕಾರ ಮುಖಾಂತರವಾದ ಆರಾಧನೆ ಮಲ್ತೊಂದು ದೇವರನ್ನ ಅನುಗ್ರಹನ ಪಡೆಯವನೋಡು ಪಂಪಣಚಿತ ಒಂದು ಅಭಿಲಾಷೆ ಮಾತೆರೆಗ್ಲ ಪ್ರಾಪ್ತಿ ಆತಂಡ ಆ ಪ್ರಕಾರವಾದ ಮಲ್ಪಣಚಿತ ಪ್ರತಿಯೊಂದು ದೇವತಾ ಸತ್ಕರ್ಮಲ್ಲ ದೇವರು ನಮ್ಮ ಉಲಾ ಹಿಡಿತ್ತೊಂದು ಕೊರ್ಲು ಮಲ್ಪಾದ ಆಯ್ತು ಒಂದು ಪುಣ್ಯ ಪ್ರಸಾದನ ಅನುಗ್ರಹ ಮಲ್ಕೊಡು ಈ ಪ್ರಕಾರವಾದ ದೇವರನ್ನು ಕ್ಷಮೆಯನ್ನ ಕೇಂದ್ರಗೊಂಡು ಆದ ಪಣ್ಣಂದಾಂಡ ಪ್ರತಿ ವರ್ಷಲ ಆ ಒಂದು ದೇವರನ್ನ
ಬಯ್ಯದ ಭಕ್ತರು ಆರಾಧನೆ ಮಂತದ್ದು ದರ್ಶನ ಮುಖಾಂತರವಾದ ಅಮೃತ ವಾಕ್ಯದ ಮಾತು ಸಿದ್ಧಿ ಮಂತೊಂದಿದ್ದ ಅಂದ ಅನಾರೋಗ್ಯದ ಒಂದು ಸಮಸ್ಯೆ ಇರುತ್ತಾದರೆ ಈ ಸತ್ಯವೆಂದು ಮಲ್ಪರೆಗೆ ನಮ್ಮದ ಅನಾನುಕೂಲ್ಯತೆ ಉಂಟು ಐಕ್ಲ ದೇವರ ದಾದಲ ಒಂಜಿ ನಂಗೆ ಆಪತ್ಭಯಗಳನ್ನು ಬರಂದೆ ಐಕ್ಲ ಒಂಜಿ ಕ್ಷಮೆಯನ್ನು ಕೊರತು ಮೇಲ್ಕಾಲುಗ ಆ ಸೇವೆಯನ್ನು ಮಾತು ಸ್ವೀಕಾರ ಮಲ್ತೋಡು ನಂಗೆ ಕೊಡಿತಂಚಿನ ಸರ್ವಾನುಕೂಲ್ಯತೆಯನ್ನು ಮಾತು ಕೊರತು ರಕ್ಷಣೆ ಮಲ್ಕೊಡು ಆ ಪ್ರಕಾರವಾದ ಈ ನೋಟು ಮಲ್ಪಡಂಚಿತ್ತಿನ ಪ್ರತಿಯೊಂದು ದೇವತಾ ಸತ್ಕರ್ಮಲ್ಲಿ ದೇವರ ಸಂತೋಷ ಸ್ವೀಕಾರ ಅಂತಂದು ಎಂಕ್ಲೆಗೆ ದೇವರೇನ ಆರಾಧನೆ ಮಲ್ತಿರ್ತಾವರೆ ಎಂಕ್ಲಿನ ಕಷ್ಟಲು ಮಾತು ಪರಿಹಾರ ಅಂಡು ಎಂಕ್ಲಿನ ದೇವರ ರಕ್ಷಣೆ ಮಂತಿದೆ ಪಂಚಿನ ಅಭಿಪ್ರಾಯ ನಂಗೆ ಬರೋಡು ಅಂಚಿತ ಒಂಜಿ ಅಮೃತ ಸಿದ್ಧಿಯನ್ನು ಕೊರತು ದೇವರ ರಕ್ಷಣೆ ಮಲ್ಕೊಡು ಮಲ್ಪಡಂಚಿನ ದೇವತಾ ಸತ್ಕರ್ಮದ ಮುಹೂರ್ತನ ಸುಮುಹೂರ್ತ ಮಲ್ಕೊಡು ಪಂಡದ ಅಪ್ಪೆ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ ಮಂತೊಂಡು ಇಡೆ ಬಾಡ್ಲೆ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ ಉಮಾಮಹೇಶ್ವರಾಭ್ಯಾಂ ನಮಃ ಶಚಿ ಪುರಂದರಾಭ್ಯಾಂ ನಮಃ आयाने देवरायाने दुर्वारोंदु विपणि यदाशा पुंडरीकाणि रुद्रसी दीपं दर्शयामि नैवेद्यार्पयामि अमृतं निवेदयामि देवावाहनानि सर्वे षोडशोपचारपूजां कल्पयामि बले दुर्बले ॐ नः तदेव लग्नं सुगन्धदेव ताराबलं चन्द्रबलं तदेव विद्याबलं दैवबलं तदेव लक्ष्मीपदेते इन्द्रियं स्मरामि करिष्यमाण प्रतिष्ठा वर्धन्ति सुवाङ्गत्वेन तोरणमुहूर्त सुमुहूर्तमस्तु
यत्प्रियते किञ्चनारे महावृक्षमाघवं विक्रमश्च महागणपते वा प्रार्थनां समर्पयामि नित्यानित्यगद्धात्रि नित्याय ज्ञानमूर्ते पूर्णानन्दाय हरे सर्वयज्ञविजय महायज्ञेश्वराय नमः प्रार्थनां समर्पयामि हलो दुर्गा विनायकोपण्णकं महागणपति देवरेन ದುಂಬುದಿ ಒಂದು ಪೋಯಂದಾಂಡ ನಂಗೆ ಮಾತ ಬರ್ಪಣಂತ ವಿಘ್ನೋಲ್ ಮಾತ ಪರಿಹಾರ ಪೊಂಡು ನಂಗೆ ಬೋಡಿತ್ತಂಚಿನ ಅನುಗ್ರಹ ಪ್ರಸಾದನ ದೇವರೇ ದಯಪಾಲಿಸ ವೇರ್ಪಣ್ಮಂಚಿನ ಅಚಲವಾಯಿನಂಚಿನ ವಿಶ್ವಾಸಂದೀದು ನಮ್ಮ ಮಾತ ಹುಟ್ಟು ಸೇರೊಂದು ಆ ಮಹಾಗಣಪತಿ ದೇವರೇನು ಯಜ್ಞ ಮುಖಾಂತರವಾದ ಆರಾಧನವಂತದ ಮಹಾಗಣಪತಿ ದೇವರೇನು ವಿಶೇಷವಂತೊಂದು ಯಜ್ಞ ಮುಖಾಂತರವಾದ ಕೊರ್ನಂಚಿನ ಹವಿರ್ಭಾಗನ ಮಾತ ಸಪರಿವಾರ ಮಹಾಗಣಪತಿ ದೇವರ ಸಂತುಷ್ಟರಾದ ಸ್ವೀಕಾರವಂತೊಂದು ನಮ್ಮ ಅಲ್ಪಣಂಚಿನ ಪ್ರತಿಷ್ಠಾ ವೃದ್ಧಂತಿ ಉತ್ಸವಾಂಗತ್ವೇನ ದಾದಂಡಲ ವಿಘ್ನೋಲು ಅಡಚಣೆಗಳು ಮಾತ ಬರ್ಪಣಿತಂದಾಂಡ ಅವೇನು ಮಾತ ಪರಿಹಾರ ಮತ್ತು ಕೊರತು ನಂಗೆ ಮಾತ ಒಮ್ಮನಸ್ಸನ್ನು ಐಕ್ಯಮತ್ಯನ್ನು ಮಾತ ಕೊರತು ನನಾತ ವಿಶೇಷವಾದ ಆ ದೇವಿನ ಆರಾಧನೆ ಮಲ್ಪರೆ ಕೊಡ್ತಂಚಿನ ಶಕ್ತಿ ಸಾಮರ್ಥ್ಯ ಮಾತೆರೆಗಳ ಆರೋಗ್ಯಪೂರ್ಣ ದೀರ್ಘಾಯುಷ್ಯ ಅಕಲಾಕುಲ ಮತ್ತು ಉದ್ಯೋಗ ವ್ಯವಹಾರ ಕೊಡ್ತಂಚಿನ ಸರ್ವತೋಮುಖ ಅಭಿವೃದ್ಧಿನ ವಿಶೇಷವಾದ ಮಹಾಗಣಪತಿ ದೇವರನ್ನ ಪೂರ್ಣ ಅನುಗ್ರಹರ್ದಾವರೆ ಮನಸ್ಸದ ಸಕಲಾಭೀಷ್ಟ ಈಡೇರ್ಪಾದ ನನ್ನ ಮೇಲ್ಕಾಲುಗಳ ಈ ದೇವರೇನು ಈಗಾಗಲ ಅನವರತವಾದ ಆರಾಧನೆ ಮತ್ತೊಂದು ಬರ್ಪಣಂಚಿತ್ತ ಸುಖ ಸೌಭಾಗ್ಯನ ಮಹಾಗಣಪತಿ ದೇವರ ಅನುಗ್ರಹ ಮತ್ತು ಗುರುಗಳು ಪಂಡಿತ ದೇವರ ಪ್ರಾರ್ಥನೆ ಮಂತ್ರದ ಪಂಡ್ಲೆ ನಯೇ ನಮಃ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ ಮಹಾಗಣಪತಿಯ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕಾರ त्रिपुत्रान्तां अभिवादये देव्याः प्रधानहोमाख्यं कर्मविषये आज्यपात्रमुत्तरगुणदाय बलिगिरि गुणपात्रदेव वाणिना अक्षरमागे अक्षरमागे क्षेत्रराजा याम्यां च विदुरवाक्यं तेजां श्रीग्रहासदेवं उदीचां आपौषधेव वनस्पतिव मार्गेण यज्ञपतिर्मार्गेण ब्रह्मणे वृन्ददाय आपोस्तान् मातरशुद्धे विश्वमृत्युन्दुले अकार उकार वकार नाद तिन्दुफल इत्यादि
ಮಾತ ಅಂಚಿತ್ತಿನ ಆ ಕಲಾಭಿಮಾನಿಗಳು ಮೂರ್ತಿ ಮಧ್ಯೊಡಿಸ್ತೇರಿಂದಾಂಡ ಅಪನಗ ಮೂರ್ತಿಗೆ ಜೀವಕಲೆವರ ಕುಟ್ಟಿಗೆ ಅಂಚಿತ್ತಿನ ಜೀವಕಲೆವರೊಡನಾಂಡ ಐಕೆ ಬಣ್ಣಚಿನ ಶಾಸ್ತ್ರೋಕ್ತವಾದ ಕಲಶನ ಮಾತ ಜೀವಂತನೆ ಮತ್ತೊಂದು ಐಕೆ ಓಡಿತಜ್ಜ ಪ್ರಧಾನ ಹೋಮನ ಮಾತ ಮತ್ತೊಂದು ಆ ಹೋಮನ ಚೈತನ್ಯನ ಕಲಶೋಡು ಐಕ್ಯ ಮಾಡ್ತದೆ ಆ ಕಲಶನ ದೇವರ ಬಿಂಬೋಪಾದಿಗೆ ನಮ್ಮ ಅಭಿಷೇಕ ಮಾಡ್ತಾಂಡ ಅಪನಗ ದೇವರ ಸನ್ನಿಧಾನ ಅಭಿವೃದ್ಧಿ ಹಾಕೊಂಡು ದೇವರ ಪೂರ್ಣಾನುಗ್ರಹ ನನಗೆ ಪ್ರಾಪ್ತಿ ಹಾಕೊಂಡು ಈಗೋಸ್ಕರವಾದ ಒರಂಬ ಅಂಚೆನೆ 40 ಒರಂಬ 102 1002 ಇಂಚ ಮಾತ ಕಲಶಲೈನ ಮಾತ ಬಂತೇವೆ ಅಂಚಿನ ಕಲಶಾಭಿಷೇಕ ಮಾತ ಮಾಡ್ಕೊಡ್ಕೊಂಡು ಆಗಮ ಶಾಸ್ತ್ರ ಮಾತ ಜಪಾದಿ ಆ ಪ್ರಕಾರವಾದ ನಮ ಮಹಾರಾಜ ಮಾಡ್ಕೊಡ ದೇವರ ಸನ್ನಿಧಾನ ಅಭಿವೃದ್ಧಿ ಅವರ ಉದ್ದೇಶದಿಂದ ಒಂದು ನವ ಕಲಶಾದಿವಾಸ ನಾನು ಒರಂಬ ಕಡೆ ಆ 9 ಕಲಶನ ಅಧಿವಾಸ ಮಾಡ್ತಿದ್ದು ಐಕೋಡಿನ ಪ್ರಧಾನ ಹೋಮನ ಮಾತ ದೇವರಿಗೆ ಅರ್ಪಣೆ ಮಾಡ್ತಿದ್ದ ದೇವರ ಮಾತ ಮನುಷ್ಯದ ಮಾತಾಡೋ ಮಾತ ಪೂಜೆ ಮಾತ ಸಂತೋಷ ಸ್ವೀಕಾರ ಅಂತಂದು ನಿತ್ಯ ಗೀತೆ ಮಾಡ್ಕೊಡೋಕ್ಕಿಂತ ಆ ಕಲಶಾಭಿಷೇಕ ಮಾತ ಪ್ರಸನ್ನ ಕಾಲು ಸ್ವೀಕಾರ ಅಂತಂದು ಮಾತ ಯಜಮಾನ ಸಾಗುವುದಾಗಲಿಕ್ಕೆ ಮಾತ ಸನ್ಮಂಗಲನ್ನು ಮಂಗಲಾದೇವಿ ಅನುಗ್ರಹ ಮಾಡಿಕೊಡು ದುರ್ಗಾ ಪರಮೇಶ್ವರಿ ಅನುಗ್ರಹ ಮಾಡಿಕೊಡು ಅನ್ನೋದು ಪ್ರಾರ್ಥನೆ ಮಾಡ್ತಾರೆ ಪಂಡೆ ಅಗ್ನೇ ನಮಃ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಶ್ರೇಯಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ದೇಹಿ ಮೇ ಪುರುಷೋತ್ತಮ ದುರ್ಗಾ ಪರಮೇಶ್ವರಿ ಪ್ರಾರ್ಥನಾಂ ಸಮರ್ಪಯಾಮಿ.
विषायुधं प्रोज्वलनं प्रवाहं तं नागराजं प्रतोस्मीत्यं
ಅತ್ತಗುಲನಾಗರಾಜ ಸ್ವಾಮಿ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ದೇವರ ಮಾತಾಗದೇವರನ್ನ ಚರಣಾರವಿಂದೋಡು ಕಾಯ ವಾಚ ಮನಸ ತ್ರಿಕರಣಪೂರ್ವಕವಾದ ಪ್ರಾರ್ಥನೆ ಮಲ್ತೊಂಗ ವಿಶೇಷವಾದ ಕ್ಷೇತ್ರೋಡು ಆರಾಧನೆ ಮಲ್ಪೊಂಚಿನ ನಾಗದೇವರ ಸನ್ನಿಧಾನ ಅಭಿವೃದ್ಧಿಯಾವುಡು ನಾಗದೇವರ ಅನುಗ್ರಹದಾವರೆ ಕ್ಷೇತ್ರಕ್ಕೆ ಬರ್ಪಣದಾದನಲ್ಲ ಅವಕೀರ್ತಿಗಳು ಅಥವಾ ದಾದನ ದೋಷಗಳು ಮಾತಿರ್ತನಂದ ಪರಿಹಾರ ಆವಡು ಕ್ಷೇತ್ರ ರಕ್ಷಣೆ ಆವಡು ದೇವರ ಅನುಗ್ರಹದಾವರೆ ಏರು ಮಾತವದು ನಾಗದೇವರ ಕೈ ಮುಗಿಪೇರ ಅಕ್ಲಿಗೆ ಮಾತ ಬರ್ಪಣ ಚಿತ್ನ ಎಂಜೊಂಜಿ ಆದಿವ್ಯಾಧಿ ರೋಗಾದಿ ಪದ್ರೋಲಿತ್ತನ್ನಲ್ಲ ಅಥವಾ ವಂಶಾರಿಷ್ಟೋಲು ಮಾತ ಇತ್ತನ್ನಲ್ಲ ಅವಿನ ಮಾತ ದೇವರ ಪರಿಹಾರ ಮಂತು ಕೊರ್ದು ಮಾತೆರೆಗಳ ಆರೋಗ್ಯಪೂರ್ಣ ದೀರ್ಘಾಯುಷ್ಯ ನೆಮ್ಮದಿದ ಬಾಳ್ವೆನ ಮಾತ ಅನುಗ್ರಹ ಮಲ್ಕೊಡು. ಅವೇ ಪ್ರಕಾರವಾದ ಕ್ಷೇತ್ರ ಸಮೃದ್ಧಿ ಆವಡುಂದಾಂಡ ಆರ್ಥಿಕವಾಯಿನ ಸಂಪತ್ತು ಮಾತ ಬೋಡಿಗೆ ನಾಗದೇವರಿಗೆ ನಿಧಿ ರಕ್ಷಣಾ ಸಂಸಕ್ತಕಾಯ ನಮಃ ಒಂದದು ಉದಾಹರಣೆ ಪಣ್ಣಿಂದಾಂಡ ನಿಧಿನ ಮಾತ ರಕ್ಷಣೆ ಮಂತದು ನವನ ಮಾತ ಕಾಪಾಡುವರಿಗೆ ಅಂಚಿತ ನಾಗದೇವರೇ ಕ್ಷೇತ್ರ ಬೆಳೆಗರಿಗೆ ದಾದ ಮಾತ ಸಂಪತ್ತು ಬೋಡ ಅವಿನ ಮಾತ ಅನುಗ್ರಹ ಮಂತು ಕೊರ್ದು ನನಾಥ ಕ್ಷೇತ್ರೋಡು ಬೋಡಿತ ಅಂಚಿನ ಸರ್ವ ಸಮೃದ್ಧಿ ಅನುಗ್ರಹ ಮಂತು ಕೊರ್ದು ನಾಗದೇವರು ನಮನ ಮಾತ ರಕ್ಷಣೆ ಮಂತು ಕಾಪಾಡುವುದು ಕಂಡದು ಪ್ರಸನ್ನ ಪೂಜಾವಸಾನ ಕಾಲುಡು ಮಾತೆರ್ಲ ಭಕ್ತಿ ಶ್ರದ್ಧಾ ಪುರಸರವಾದ ಕಾಯ ವಾಚ ಮನಸ ತ್ರಿಕರಣಪೂರ್ವಕವಾದ ಪ್ರಾರ್ಥನೆ ಮಂತೊಂಗ ಮಾತೆರ್ಲ ಪಂಡ್ಲೆ ಅನಂತ ಅನಂತ ದೇವೇಶ ಅನಂತ ಫಲದಾಯಕ ಅನಂತ ದುಃಖ ನಾಶಾಯ ಅನಂತಾಯ ನಮೋ ನಮಃ. ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ ದೇಹಿ ಮೇ ಪುರುಷೋತ್ತಮ. ನಾಗದೇವರ ಪಾದಾನಂದಕ್ಕೆ ಗೋವಿಂದಾನಿ ಗೋವಿಂದ. सज्जना सन्तु निर्भयाः पुत्राः पुत्रिणः सन्तु पुत्रिणः सन्तु पौत्रिणः अदना सदा सन्तु जीवन्तु शरदां शतं सर्वेऽपि सुखिनः सन्तु सर्वे सन्तु निरामयाः सर्वे भद्राणि पश्यन्तु मा कश्चित् दुःखभाग् भवेत्
धर्मस्य विजयो भूयात् धर्मस्य पराभवः सद्भावानां प्राणवृतां भूयात् विश्वस्य मङ्गलं मङ्गलनीराजं समर्पयामि चित्रजामराज्ये कलिविधराजोपचार भक्त्योपचार पूजां समर्पयामि गुलिग धर्मदेवन सन्निधानोड माता प्रार्थना ಮಾಡ್ಕೊಂಡು ವರ್ಷಂ ಪ್ರತಿಯಾದಿ ಉತ್ಸವಾಗತ್ವೇನ ಮನುಷ್ಯಮಾಕೃಣವಂತಂಚಿತಿನ ಜಲಗಂಧ ಧೂಪ ದೀಪ ನೈವೇದ್ಯ ಮಂಡಳ ವಿಂಚೋಪಚಾರ ಪೂಜೆ ಅದೇ ಪ್ರಕಾರವಾದ ಕಲಶ ಪೂಜೆ ಕಲಶಾಭಿಷೇಕ ಮಾತ ಧರ್ಮದೇವ ಗುಲಿಗೆ ಸಂತೋಷದ ಸ್ವೀಕಾರ ಮಂತ್ರಂದು ಕ್ಷೇತ್ರಗುದಾದ ನಲ ಪಕೀರ್ತಿಲು ಅಥವಾ ಕ್ಷೇತ್ರಗುದಾದ ನಲ ಬರ್ಪಣಚಿನ ಅರಿಷ್ಟೋರಿತ್ತನ ನಂದನ ಬೇನ್ ಮಾತ ತನ್ನ ಮಾಯಾಸುರು ಕೂಡ ಪರಿಹಾರ ಮಂತ್ರಿಸ್ತು ಬರ್ಪಣಿಸಿದ ಮಾತ ಭಕ್ತರಿಗೆಲ್ಲ ಕೊಡಿದ ಸರ್ವ ಮಂಗಲನ ಸಮತರಿದ ಸುಮಂಗಲನ ಸರ್ವ ರಕ್ಷೆಯನ್ನು ಕೊರೆದು ನನಾತ್ ಹೆಚ್ಚಿನ ವಿವಿಧೋಡು ಕ್ಷೇತ್ರೋಡು ಆ ದೇವತಾ ಸತ್ಕರ್ಮನ ಮಲ್ಪರಿಕೊಡ್ತಂತ ಸರ್ವ ಸೌಭಾಗ್ಯನ ಮಾತ ಕ್ರೋಢೀಕರಿಸಾದ ಕ್ಷೇತ್ರೋಡು ಮೇರವೊಂದು ಆತರೇನ ನೇರಪಾದ ಬೆರಿಸಾಯದರಿದು ಕೈನಾಲಿಗೆಯನ್ನು ಗೆಂದಾದ ಕೊರೆದು ನಮ್ಮನ್ನು ಮಾತ ರಕ್ಷಣೆ ಮಂತ್ರ ಕಾಪಾಡುಡು ಪಂಡಿತ ದೇವತಾ ಸನ್ನಿಧಾನ ಪ್ರಾರ್ಥನೆ ಉಂಟು ಕುಲಧರ್ಮ ದೇವತಾಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಲಂಕಾರ ಪೂಜೆ, ಹೂವಿನ ಪೂಜೆ ಹಾಗೆಯೇ ಸೇವಾ ಕೌಂಟರ್ ರೂಪಾಯಿ 150 ನೀಡಿ ಈ ದುರ್ಗಾ ನಮಸ್ಕಾರ ಪೂಜೆ ಸಲ್ಲಿಸಲಿರುವಂತಹ ಸೇವಾಕರ್ತರು ಸೇವಾ ರಶೀದಿಯನ್ನು ಪಡ್ಕೊಳ್ಬೇಕು ಎಂದು ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ಳಲು ಕ್ಷೇತ್ರದಲ್ಲಿ ನಡೆಯುತ್ತಾ ಇದೆ. ಮಹಾಪೂಜೆ, ಸರ್ವ ಸೇವೆ, ಅಲಂಕಾರ ಪೂಜೆ, ಹೂವಿನ ಪೂಜೆ, ನಾಗದರ್ಶನ ವಿಧಿಯನ್ನು ಸೇವಾಕರ್ತರು ಭಗವದ್ಭಕ್ತರು ಸೇವಾ ಕೌಂಟರಲ್ಲಿ ಪಡೆದು ಈ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ನನಗೆ ನಡೆಯುತ್ತದೆ. ತದನಂತರ 1:30ಗೆ ಸರಿಯಾಗಿ ಭಜನಾ ಸಂಕೀರ್ತನ ಸೇವೆ ಕ್ಷೇತ್ರದಲ್ಲಿ ನಡೆಯುತ್ತಿದೆ. ಶಿಶು ಮಂದಿರ ಕಿನ್ಯ, ಹವ್ಯಾಸಿ ಭಜನಾ ತಂಡ ಸೇಗೋಡಿ, ರಾಗ ನಿವೇದನಾ ತಂಡ ಹಾಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಭಜನಾ ತಂಡ ಕೂಡ ಶ್ರೀ ನಮಸ್ಕಾರ ಪೂಜೆ, ಮಹಾಪೂಜೆ, ಪ್ರಾರ್ಥನೆ ಕೂಡ ಕ್ಷೇತ್ರದಲ್ಲಿ ನಡೆಯುತ್ತದೆ. ರಾತ್ರಿ 8:30ಗೆ ಸರಿಯಾಗಿ ಅನ್ನಸಂತರ್ಪಣ ನಡೆಯುತ್ತದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ವಿಧಾನಗಳಲ್ಲಿ ಭಗವದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇವೆ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ನವರಾತ್ರಿ ಸಂದರ್ಭದಲ್ಲಿ ನವರಾತ್ರಿಯ ವಿವಿಧ ಪೂಜಾ ಕಾರ್ಯಕ್ರಮಗಳು ಕೂಡ ಕ್ಷೇತ್ರದಲ್ಲಿ ನಡೆಯುತ್ತದೆ. ಹಾಗೆ ಇಂದು ವರ್ಷಾವಧಿ ಮಹೋತ್ಸವ ಕೂಡ ನಡೆಯುತ್ತಿದೆ. ಈ ಪೂಜಾ ಕಾರ್ಯದಲ್ಲಿ ಭಜನಾ ಸಂಕೀರ್ತನೆಯನ್ನ ವಿವಿಧ ಭಜಕರು ಕ್ಷೇತ್ರಕ್ಕೆ ಆಗಮಿಸಿ ಭಕ್ತಿ ಶ್ರದ್ಧಾಪೂರ್ವಕವಾಗಿ ವಿವಿಧ ಭಜನಾ ಸಂಕೀರ್ತನ ಕಾರ್ಯಕ್ರಮ ನೆರವೇರಿಸಿಕೊಳ್ಳುತ್ತಿದ್ದಾರೆ. ಮಂದಿರ ಕಿನ್ನೆಯ ಯೋಜನಾ ತಂಡದ ಎಲ್ಲ ಭಜಕರಿಗೆ ಕೂಡ ಕ್ಷೇತ್ರದ ವತಿಯಿಂದ ಭಕ್ತಿಯ ನಾಮಗಳನ್ನು ವ್ಯವಸ್ಥೆಗಳು
ಒಟ್ಟು ಸೇರೊಂದು ಜಗದಂಬಿಕೆ ಆಯಿನಂಚಿದ್ದ ಆ ತಾಯಿ ದುರ್ಗಾ ಪರಮೇಶ್ವರಿನ ಸನ್ನಿಧಾನೋಡು ಕಾಯ ವಾಚ ಮನಸ ತ್ರಿಕರಣಪೂರ್ವಕವಾದ ನಮ್ಮ ಡಿಪ್ಪುಣಚಿತ ಭಕ್ತಿನ ಶ್ರದ್ಧೆನ ದೇವೇರ್ನ ಕಾರಬದಿಲ್ಗ ಅರ್ಪಣೆ ಮಲ್ತೊಂದು ಭಕ್ತಿಡ ಪ್ರಾರ್ಥನೆ ಮಲ್ತೊಂಡ ವಿಶೇಷವಾದ ನಮ್ಮನ್ನು ಮಾತ ರಕ್ಷಣೆ ಮಲ್ತರೆ ಒಂದು ಶಕ್ತಿ ಬೋಡು ಅವಿನ ಜಗದಂಬಿಕೆ ಪಂಡದ ಆರಾಧನೆ ಮಲ್ಪುಗ ಪಂಡದ ಸಂಕಲ್ಪ ಮಲ್ತೊಂದು ದೇವರಿನ ಮಾತ ಪ್ರತಿಷ್ಠಾಪನೆ ಮಲ್ತೊಂದು ದೇವರನ ಸಾನ್ನಿಧ್ಯಾಭಿವೃದ್ಧಿಗೋಸ್ಕರವಾದ ಪ್ರತಿಷ್ಠಾಪನಾ ಬ್ರಹ್ಮಕಲಶೋತ್ಸವವನ್ನು ಮಾತ ಮಲ್ತೊಂದು ಎರಡ್ವಕ್ಕ ಪ್ರತಿ ವರ್ಷಲ ಪ್ರತಿಷ್ಠಾ ವರ್ಧಂತಿ ಉತ್ಸವಾಂಗತ್ವೇನ ನಮ್ಮ ದೇವರಿನ ಮಾತ ಆರಾಧನೆ ಮಲ್ತೊಂದು ಬರುವುದಿಲ್ಲ ಆ ಪ್ರಕಾರವಾದ ಈ ಸಂವತ್ಸರದ ಈತ ದಿನೊಟ್ಟು ಮಲ್ತಂಚಿನ ಪೂಜೆ ಪುನಸ್ಕಾರನ ಮಾತ ಸಪರಿವಾರ ಸಹಿತವಾದ ಆ ಜಗದಂಬಿಕೆ ದುರ್ಗಾ ಪರಮೇಶ್ವರಿ ಮಲ್ತಂಚಿನ ಪೂಜೆ ಪುನಸ್ಕಾರನ ಮಾತ ಸಂತೋಷಗಳು ಸ್ವೀಕಾರ ಮಲ್ಪಡು ವಿಶೇಷವಾದ ತಾಯಿ ನಮ್ಮ ಪ್ರತಿಷ್ಠಾ ವರ್ಧಂತಿ ಉತ್ಸವನ ಮಲ್ಪಡು ಪಣ್ಣಂದಾಂಡ ದೇವರಿನ ಪ್ರತಿಷ್ಠಾಪನೆ ಮಲ್ಪುಡು ಪಣ್ಣಂದಾಂಡ ಒಂಜಿ ದೀಪನ ಬೆಳಗಿಸಾನ ದಾಯ ಪಣ್ಣಂದಾಂಡ ದೀಪನ ಬೆಳಗಿಸಾವುಡುಂದಾಂಡ ಕಾಲಿ ವರ ಐಕ್ ಎಣ್ಣೆ ಮೈತದ ಬತ್ತಿದೀದು ಐರ್ದುವಕ್ಕ ದೀಪನ ಪ್ರಜ್ವಲನೆ ಮಲ್ತಂಡ ಯಾವುಜಿ ಅವಿನ ರಕ್ಷಣೆ ಮಲ್ಪೋಡು ಕಾಲ ಕಾಲಗೂ ಐಕೆ ಎಣ್ಣೆ ಮೈಪೋಡು ಐಕೆ ಗಾಲಿ ಬರನಿ ಅಲ್ಕ ತಗೊಂಡೋಡು ಇಂಚ ಮಾತ ಅವಿನ ರಕ್ಷಣೆ ಮಲ್ತಂದಾಂಡ ಆ ದೀಪದ ಬೊಲ್ಪು ಎಂಚನಂಕ ತಿಕ್ಕೊಂಡ ಅವೇ ಪ್ರಕಾರವಾದ ದೇವರೇನು ವರ ಪ್ರತಿಷ್ಠಾಪನೆ ಮಲ್ತೊಂದು ದೇವರಿಗೆ ಕಲಶಾಭಿಷೇಕ ಮಲ್ತಂಡ ಯಾವುಜಿ ಐರ್ದು ಬುಕ್ಕ ಒಂಜಿ ಸಂವತ್ಸರೋಡು ದಾದಾಂಡಲ ದೇವಸ್ಥಾನ ಅಶುದ್ಧಿ ಅಥವಾ ದಾದಾಂಡಲ ಮೈಲಿಗೆ ಇಂಚಿತಿನ ಮಾತ ಆನಂದಾಂಡ ದೇವೇರ್ನ ಸನ್ನಿಧಾನಗೂ ಪ್ರತಿಬಂಧಕ ಪುಂಡಿಗೆ ಅಪನಗ ದೇವೇರ್ನ ಅನುಗ್ರಹ ನಂಗೆ ಕಡಿಮೆ ಒಂದು ಬರ್ಪುಂಡು ಎಂಚಕಿಂದಾಂಡ ಕನ್ನಡಿಡು ನಮ್ಮ ಪ್ರತಿಬಿಂಬ ತೋಜುಡುಂದಾಂಡ ಕನ್ನಡಿ ಶುದ್ಧವಾದಿಪ್ಪೋಡು ಕನ್ನಡಿ ಶುದ್ಧಾದಿತ್ತನ್ನ ಮಾತ್ರ ನಮ್ಮ ಪ್ರತಿಬಿಂಬ ತೋಜುಂಡು ಇಜಿಂದಾಂಡ ಪ್ರತಿಬಿಂಬ ತೋಜು ಅಂಚಿನೆ ದೇವೇರ್ನ ಅನುಗ್ರಹ ನಂಗೆ ದಿನಾಲ ಪ್ರಾಪ್ತಿ ಆವುಡುಂದಾಂಡ ದೇವೇರ್ನ ಆಲಯ ಅಂಜನೆ ಬಿಂಬ ಮಾತ ಪರಿಶುದ್ಧವಾದಿತ್ತಂದಾಂಡ ಚೈತನ್ಯ ಭರಿತವಾದಿತ್ತಂದಾಂಡ ಅಪನಗ ನಂಗೆ ದೇವರನ ಅನುಗ್ರಹ ಪ್ರತಿದಿನಲ ಪ್ರಾಪ್ತಿ ಆಪುಂಡು ಐಕೋಸ್ಕರವಾದ
ಆ ಎಂಚ ದೀಪನ ರಕ್ಷಣೆ ಮಲ್ಪನ ಅಂಚೆನೆ ಆ ದೇವರೆಲ್ಲ ನಮ್ಮ ಪೂಜೆ ಪುನಸ್ಕಾರ ಭಜನೆ ಅಂಚೆ ನಿತ್ಯ ಅನ್ನದಾನ ನಿರ್ಧಾರ ಮಾತ ನಮ್ಮ ಸಂತೋಷಗೊಳಿಸ ಅಂದ ದೇವರನ ಅನುಗ್ರಹ ನಂಗೆ ನಿತ್ಯಲ ಪ್ರಾಪ್ತಿ ಆಪುಂಡು ಒಂದು ಐಕೋಸ್ಕರವಾದ ಪ್ರತಿಷ್ಠಾ ವರ್ಧಂತಿ ಉತ್ಸವನ ಮಾತ ಮಲ್ತೊಂದು ಆ ದಿನ ತಾಣಿ ದೇವರಿಗೆ ಬೋಡಿತ ಅಂಚಿತ್ತಿನ ಆ ಸ್ತಮದ ಕಲಶಾಭಿಷೇಕನ ಮಾತ ಮಲ್ತೊಂದು ದೇವರನ ಪೂಜೆನ ಮಾತ ಮಲ್ತೊಂದು ಅನ್ನದಾನ ಸತ್ಕರ್ಮನ ಮಲ್ತೊಂದ ಅಂಡ ಎಂಚ ದೀಪನ ರಕ್ಷಣೆ ಮಲ್ತೊಂದ ಅಂಡ ದೀಪದ ಒಂಜಿ ಬೊಲ್ಪು ನಂಗೆ ದಿನಾಲ ತಿಕ್ಕೊಂಡ ಎಂಚ ಆ ಕನ್ನಡಿ ಶುದ್ಧವಾದಿತ್ತಂದ ನಂಗೆ ಪ್ರತಿಬಿಂಬ ಪುರ್ಲಾದ ಅವೇ ಪ್ರಕಾರವಾದ ದೇವರಿಗೆ ಬೋಡಿತಂಚಿನ ಸ್ತಮದ ಕಲಶಾಭಿಷೇಕನ ಮಾತ ಮತ್ತೊಂದು ಬರ್ತಾ ಅಂದ ದೇವರನ ಆ ಬಿಂಬೋಪಾದಿಡ್ ದೇವರನ ಸನ್ನಿಧಾನಲ ಅಭಿವೃದ್ಧಿ ಆಪುಂಡು ನಂಗೆ ದೇವರನ ಅನುಗ್ರಹ ಆಪುಂಡು ಅನಿರ್ದಾಬರೆ ಈತ ದಿನೊಟ್ಟು ಮಲ್ತ ಅಂಚಿನ ಆ ಸಪರಿವಾರ ದೇವರಿಗೆ ಅಂಚನೆ ನಾಗದೇವರಿಗಳ ಗುರುಗ ಧರ್ಮದೇವಗಳ ಮಲ್ತಂಚ ಪೂಜೆ ಕ್ಷೇತ್ರೋಡ ಆರಾಧನೆ ಮಲ್ತಂಚ ದೇವರನ ಪೂಜೆನ ಮಾತ ಸಪರಿವಾರ ದುರ್ಗಾ ಪರಮೇಶ್ವರಿ ಸಂತೋಷದ ಸ್ವೀಕಾರ ಮಲ್ಪಡು ದೇವೇರು ಆ ಚತುರ್ನವತಿ ಕಲಾಪರಿಪೂರ್ಣರಾದ ಕ್ಷೇತ್ರೋಡು ಮೆರವೊಂದು ಕ್ಷೇತ್ರನ ಬೆಳಿಗಾಸ ಒಂದು ಮಾತ ಯಜಮಾನ ಸಹ ತುಂಬದಾಗ್ಲಿಕ್ಕೆ ಭಕ್ತ ಜನಕುಲೆಗೆ ಎಂಚಿನ ಒಂಜಿ ದೇವಿ ಪ್ರಕೋಪ ಇತ್ತಂದಾಂಡಲ ಅಥವಾ ಎಂಚಿನ ಒಂಜಿ ಗ್ರಹಚಾರ ಕಂಟಪಲಿತ್ತಂಡಲ ದಶಾಕಾಲುಡು ಭುಕ್ತಿಗಾಲುಡು ಬರ್ಪಣಂಚಿನ ದೋಷಲಿತ್ತಂಡಲ ಅಪಮೃತ್ಯಾದಿ ಸಪ್ತವಿಧ ಮೃತ್ಯು ಬೀಡಲಿತ್ತಂಡಲ ಅಥವಾ ಎಂಚಿನ ಒಂಜಿ ಭಯ ಇತ್ತಂಡಲ ಅವೇನು ಮಾತ ದೇವರ ಪರಿಹಾರ ಮಲ್ತು ಕೊರತು ಮಾತೆರೆಗಳ ಬೋಡಿತಂಚಿನ ಆರೋಗ್ಯಪೂರ್ಣ ದೀರ್ಘಾಯುಷ ನೆಮ್ಮದಿದ ಬಾಳ್ವೆ ಮಲ್ಪುಣಂಚಿನ ಉದ್ಯೋಗಡು ವ್ಯವಹಾರಡು ಬೋಡಿತಂಚಿನ ಏಟೆ ಅಭಿವೃದ್ಧಿ ಕಿದೇಟೆ ಬುಲೆಟ್ ಬೋಡಿತಂಜ ಸರ್ವ ಸಮೃದ್ಧಿ ಅವೇ ಪ್ರಕಾರವಾದ ಜನಾನುರಾಗ ಪ್ರಾಪ್ತಿಪೂರ್ವಕ ಮಾತೆರೆಗಳ ನಿತ್ಯ ಸೌಭಾಗ್ಯ ಜೋಕ್ಲೆಗೆ ಬೋಡಿತಂಚಿ ಎಡ್ಡೆ ವಿದ್ಯೆ ಸನ್ನಡತೆ ಸದ್ಬುದ್ಧಿನ ಮಾತ ದೇವರ ಅನುಗ್ರಹ ಮತ್ತು ಕೊರತು ಮೇಲ್ಕಾಲೋಗ್ಲ ಇಂಚೆನೆ ಮಾತೆರೆಗಳ ಒಟ್ಟು ಸೇರೊಂದು ಆ ಜಗದಂಬಿಕೆ ಆಯ್ನ ದುರ್ಗಾ ಪರಮೇಶ್ವರಿನ ಸೇವೆಯನ್ನು ಮಲ್ಪರೆ ಬೋಡಿತಂಚಿನ ಸಾತ್ವಿಕ ಸಂಪತ್ತಿನ ಮಾತ ಅನುಗ್ರಹ ಮತ್ತು ಕೊರತು ಮಾತೆರನಲ್ಲ ಮನೆತನದ ನಂದಾದೀಪ ಸದಾ ಬೆಳಗ್ಗೆ ಸಾವುದು ಕ್ಷೇತ್ರಡು ಮೆರವೊಂದು ನಮ್ಮನ್ನು ಮಾತ ಕೈಪದ್ಧದ ನಡಪುಡಾವಡು ನಮ್ಮನ್ನು ಪೋನೈಟೆ ಬತ್ತೈಟೆ ಮಾತ ವಿದಟ್ಲ ರಕ್ಷಣೆ ಮತ್ತು ಕಾಪಾಡುಡು ಪಂಡದು ಪ್ರಸನ್ನ ಪೂಜಾವಸಾನ ಕಾಲುಡು ಆ ದೇವಿನ ಸನ್ನಿಧಾನೋಡು ನಮ್ಮ ಭಕ್ತಿನ ಶ್ರದ್ಧೆನ ದೇವರಿಗೆ ಅರ್ಪಣೆ ಮಲ್ತೊಂದು ಪ್ರಾರ್ಥನೆ ಮಲ್ಪುಗ ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ ದುರ್ಗಾ ಪರಮೇಶ್ವರಿ ಮನವರ ಪಾದಾವೃಂದಕ್ಕೆ ಗೋವಿಂದಾನಿ ಗೋವಿಂದ.
ಅನಿಲ್ ಕುಮಾರ್ ಅವರು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮ ಪ್ರೀತಿಗೆ ಹೋಗ್ಬಿಟ್ಟು ಬಹಳ ಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ. ಅವರನ್ನ ಕ್ಷೇತ್ರದ ವತಿಯಿಂದ ಬಹಳ ಭಕ್ತಿಯಿಂದ ಅವರಿಗೆ ಸ್ವಾಗತವನ್ನು ಬಯಸ್ತಾ ದೀಪ ಪ್ರಜ್ವಲನೆ ಮಾಡಿಕೊಡ್ಬೇಕು ಅಂತೇಳಿ ಅವರು ಆತ್ಮೀಯವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಕ್ಷೇತ್ರದ ನಮ್ಮ ಆಡಳಿತ ಮುಕ್ತೇಶ್ವರರು ಹಾಗೆ ಕ್ಷೇತ್ರದ ಧರ್ಮದರ್ಶಿಯಾಗಿರುವಂತಹ ಶ್ರೀ ರಾಮಚಂದ್ರ ಪಾತ್ರಿಯವರು, ಮುಕ್ತೇಶ್ವರರಾಗಿರುವಂತಹ ಪ್ರಸಾದ್ ರೈ ಕಲಿಮಾರ್ ಅವರು, ಹಾಗೆ ಶ್ರೀಯುತ ರವೀಂದ್ರ ರೈ ಕಲಿಮಾರ್ ಅವರು, ಸುರೇಶ್ ಚೌಟ್ರು, ಹಾಗೆ ಸುರೇಂದ್ರ ರೈ ಅವರು ಎಲ್ಲರೂ ನೆರವೇರಿದ್ದಾರೆ. ತಮಗೆಲ್ಲರಿಗೂ ಕೂಡ ಭಕ್ತಿಯ ಸ್ವಾಗತವನ್ನು ಬಯಸ್ತೇವೆ. ಶ್ರೀಯುತ ದೇವದಾಸ್ ನಮ್ಮ ಮಾರ್ಗದರ್ಶಕರು ಹಿರಿಯರಾಗಿರುವಂತಹ ಶ್ರೀಯುತ ದೇವದಾಸ್ ಶೆಟ್ಟಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ರಮೇಶ್ ರೈ ಅವರು ಕೂಡ ಇದ್ದಾರೆ. ಎಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತೇವೆ. ಶ್ರೀಯುತ ರಮಾನಾಥ ಶೆಟ್ಟಿ ಅವರ ಕಂಠೆಮದಿನ ಅವರು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ದೀಪ ಪ್ರಜ್ವಲನೆಯನ್ನು ನೆರವೇರಿಸಿಕೊಟ್ಟಂತಹ ಶ್ರೀಯುತ ಅನಿಲ್ ಕುಮಾರ್ ಅವರಿಗೆ ನಮ್ಮ ಭಕ್ತಿಯ ನಮಸ್ಕಾರಗಳನ್ನ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ಇದಕ್ಕೆ ಕೈ ಜೋಡಿಸಿದಂತ ಎಲ್ಲ ನಮ್ಮ ಕ್ಷೇತ್ರದ ಭಕ್ತರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳು.
ನಾನು
ನಾ